ಒಂದು ವಿಷಯ, ಬೊಮ್ಮನಳ್ಳಿ ವಿಧಾನಸಭಾ ಕ್ಷೇತ್ರ ಇದೆಯಲ್ಲ, ದೊಡ್ಡ ಕ್ಷೇತ್ರ, ಸಣ್ಣ ಕ್ಷೇತ್ರ ಅಲ್ಲ. ಕಾಂಗ್ರೆಸ್ ಅವ್ರಿಗೆ ದೊಡ್ಡ ಮಟ್ಟಕ್ಕೆ ಬಂದಾಗ ಏ ಇದು ಬಿಡು ಇದು ನಮ್ಗೇನು ಆಗಲ್ಲ ಅನ್ನೋ ಮೆಂಟಾಲಿಟಿ ಟಿಕ್ ಮಾರ್ಕ್ ಹಾಕ್ಬಿಟ್ಟವ್ರೆ, ಇದಾಗಲ್ಲ ಅನ್ನೋ ಥರ ಇತ್ತು. ಉಮಾಪತಿ ಗೌಡರು ಸೌಂಡ್ ಶುರು ಆದಮೇಲೆ ಏ ಆಗ್ಬೋದೇನೋ ಅಂತ ಸ್ವಲ್ಪ ಈ ಕಡೆ ತಿರುಗಿ ನೋಡ್ತಾವ್ರೆ. ಅಂತ ಮ್ಯಾಜಿಕ್ ಏನು ಮಾಡ್ತಾ ಇದ್ದೀರಿ ಅಲ್ಲಿ ಅಂತ. ಸರ್, ಮ್ಯಾಜಿಕ್ ಅನ್ನೋದೇನಿಲ್ಲ, ಇವಾಗ ಜನಗಳಿಗೆ ಕಾನ್ಫಿಡೆನ್ಸ್ ಬಂದಿದೆ. ಇಲ್ಲಪ್ಪ ಇವನು ಈ ಹುಡುಗನಿಗೆ ಅವಕಾಶ ಕೊಟ್ಟರೆ ಖಂಡಿತವಾಗ್ಲೂ ಗೆಲ್ತೀವಿ ಅನ್ನೋ ಒಂದು ಜನಗಳಿಗೆ ಕಾನ್ಫಿಡೆನ್ಸ್ ಬಂದಿದೆ. ಅದಾದಮೇಲೆ ಆಬ್ವಿಯಸ್ಲಿ ಪಾರ್ಟಿ ನಿಂತಿರೋದು ಯಾರ ಮೇಲೆ ಸರ್? ಕಾರ್ಯಕರ್ತರುಗಳ ಮೇಲೆ, ಲೀಡರ್ಗಳ ಮೇಲೆ. ಸೊ ಆ ಲೀಡ್ರು ಆ ಕಾರ್ಯಕರ್ತರುಗಳಿಗೆ ಕಾನ್ಫಿಡೆನ್ಸ್ ಬಂದಿರೋದಕ್ಕೆ ಇವತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ಒಂದು ನಂಬಿಕೆ ಬಂದಿದೆ. ಇವಾಗ ಆರೇಳು ಜನ ಆಸ್ಪಿರೆಂಟ್ಸ್ ಇದ್ದರೂ ಇದರಲ್ಲಿ ಈತನ ಕೊಟ್ಟರೆ ಸ್ವಲ್ಪ ಅನುಕೂಲ ಆಗ್ತದೆ ಅನ್ನೋ ಒಂದು ಉದ್ದೇಶ ಇದೆ. ಸೊ ಹಂಗಾಗಿ ಅದೇ ನಮಗೆ ಫೆಬ್ರವರಿಯಲ್ಲಿ ಹೇಗಿದೆ ಕರ್ನಾಟಕದ ಟ್ರೆಂಡ್? ಈಗ ಚುನಾವಣೆ ನಡೆದರೆ ಬಿಜೆಪಿಗೆ ಎಷ್ಟು ಸೀಟು? ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುತ್ತಾ? ಕುಮಾರಸ್ವಾಮಿ ಕಿಂಗ್ ಆಗ್ತಾರಾ, ಕಿಂಗ್ ಮೇಕರ್ ಆಗ್ತಾರಾ? ಆಮ್ ಆದ್ಮಿ ಪಾರ್ಟಿ ರೆಡ್ಡಿ ಪಾರ್ಟಿಯಿಂದ ಯಾರಿಗೆ ಡ್ಯಾಮೇಜ್? ಕರ್ನಾಟಕ ಟಿವಿಯಲ್ಲಿ ಫೆಬ್ರವರಿ ತಿಂಗಳ ಮೆಗಾ ಸರ್ವೆ. ರಾಜಕೀಯ ವರದಿ ಅಂದ್ರೆ ಕರ್ನಾಟಕ ಟಿವಿ. ಯೂಟ್ಯೂಬ್ ನಲ್ಲಿ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ ನಲ್ಲಿ ಫಾಲೋ ಮಾಡಿ, ವೆಬ್ಸೈಟ್ ಲಾಗಿನ್ ಆಗಿ ಕಂಪ್ಲೀಟ್ ನ್ಯೂಸ್ ಓದಿ.